ಗೆಳೆಯರಿಗೆಲ್ಲ ನಮಸ್ಕಾರ. ಬೆಂಗಳೂರಿನ ಹಲವು ವಿಶೇಷತೆಗಳನ್ನು ವಿಶೇಷಗಳನ್ನು ನೀವು ನನ್ನ ಇದೇ ಚಾನೆಲ್ನಲ್ಲಿ ಈ ಹಿಂದೆ ನೋಡಿದ್ದೀರಿ. ಅದೇ ರೀತಿ ಇವತ್ತು ಇನ್ನೊಂದು ವಿಶೇಷವಾದ ವಿಡಿಯೋದೊಂದಿಗೆ ನಿಮ್ಮ ಎದುರಿಗೆ ಬಂದಿದ್ದೀನಿ. ಅದು ಅಂದರೆ ನಮ್ಮ ಸಂಸದರಾಗಿರ್ತಕ್ಕಂಥ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ರಾಜೀವ್ ಚಂದ್ರಶೇಖರ್ ಅವರು ಒಂದು ಅದ್ಭುತವಾದ ಪಾರ್ಕನ್ನು ಬೆಂಗಳೂರಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದು ಬೆಂಗಳೂರಿನ ರಾಜಭವನದ ಹತ್ತಿರನೇ ಇದೆ. ಅದನ್ನು ನೋಡೋಕೆ ಅಂತ ನಾವು ಬಂದಿದ್ದೀವಿ. ಅದನ್ನು ನಿಮಗೆ ಇವತ್ತು ತೋರಿಸೋಕ್ಕೆ ಇದ್ದೇನೆ. ಬನ್ನಿ, ಹೇಗಿದೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಭಾರತದ ಒಂದು ಫೈಟರ್ ಜೆಟ್ನ ಒಂದು ಪ್ರತಿಕೃತಿ ಇದು. ನೋಡಿ ಹೇಗಿದೆ ಅಂತ. ಇದರ ನಂಬರ್ ಇಲ್ಲಿ ಮೇಲಿದೆ ನೋಡಿ, C-1672 ಅಂತ. ತುಂಬ ಚೆನ್ನಾಗಿದೆ. ನಾನು ಆ ಕಡೆ ಹೋಗಿ ಕೆಳಗಡೆ ಹೋಗಿ ಬರ್ತೇನೆ. ನೋಡಿ ಇಲ್ಲಿ ಹೇಗಿದೆ ಫೈಟರ್ ಅಂತ. ಇಷ್ಟು ಹತ್ತಿರದಿಂದ ನಾವು ನೋಡೋಕ್ಕೆ ತುಂಬ ಕಷ್ಟಪಡಬೇಕು. ಚೆನ್ನಾಗಿದೆ ನೋಡಿ, ನಾನು ಫೈಟರ್ ಜೆಟ್ ಮುಟ್ಟಿದೆ ಅಂತ ಖುಷಿಯಿಂದ ಹೇಳ್ಕೋಬೋದು. ಇದು ನಿಜವಾದದ್ದ ಅಥವಾ ಅದರ ಪ್ರತಿಕೃತಿ ಅಂತ ಗೊತ್ತಾಗಲ್ಲ. ಅಸಲಿ ಇದ್ದಂಗಿದೆ, ನಿಜವಾದದ್ದೇ ಇದು. ಅದರ ಹೊರ ಕವಚವನ್ನು ತಂದಿಟ್ಟಿದ್ದಾರೆ, ಒಳಗಡೆ ಏನೂ ಇಲ್ಲ ಅನಿಸುತ್ತೆ. ನೋಡಿ ಇಲ್ಲಿ ಹೇಗಿದೆ ಅಂತ. ವಿಮಾನ, ಯುದ್ಧ ವಿಮಾನ, ಅದ್ಭುತ ಇದು. ತುಂಬ ಸಕ್ಕದಾಗಿದೆ ಮಾತ್ರ. ಎರಡು ಇಲ್ಲಿ ನೋಡಿ, ಇಲ್ಲಿ ಚಕ್ರದ ಭಾಗ ಇಲ್ಲಿದೆ. ಈ ಚಕ್ರ ತೆಗೆದಿದ್ದಾರೆ ನೋಡಿ, ಇಲ್ಲಿ ನಿಲ್ಲಿಸಿಟ್ಟಿದ್ದಾರೆ ಇದನ್ನ. ಖುಷಿಯಾಗತ್ತೆ, ನೀವು ಅವಕಾಶ ಸಿಕ್ಕರೆ ಇಲ್ಲಿಗೆ ಬನ್ನಿ ನೋಡಿ ಹೆಂಗಿದೆ ಅಂತ. ಯಪ್ಪ ನೋಡಿ ಇಲ್ಲಿ, ನೋಡಿ ನೋಡಿ, ಇದು ಏರ್ಫೋರ್ಸ್ ಅವರು ಬಳಸುವಂಥ ಇಂಡಿಯನ್ ಫ್ಲ್ಯಾಗ್ನ ಚಿತ್ರಣ ಇದು. ತುಂಬ ವಾವ್, ನೈಸ್ ನೈಸ್. ಇದು ನೋಡಿ, ಇಲ್ಲೊಂದು ಯುದ್ಧ ಟ್ಯಾಂಕರ್ ಇದೆ. ಇದನ್ನ ತೋರಿಸ್ತೀನಿ ನಿಮಗೆ ಹತ್ತಿರದಿಂದ. ಸಾಕಾಗಿದೆ ಮಾತ್ರ. ಅಸಲಿ ಟೈಯರು ನೋಡಿ, ಇದೆಲ್ಲ ನಿಜವಾದದ್ದಿದು. ಅದನ್ನು ಸೇವಾನಿವೃತ್ತಿ ಆದ ನಂತರ ಇಲ್ಲಿ ತಂದಿಟ್ಟಿದ್ದಾರೆ. ನೋಡಿ, ಇಂತಹ ಪರಿಕರಗಳನ್ನು ನಾವು ಯುದ್ಧ ಭೂಮಿಯಲ್ಲಿ ನೋಡ್ತಿದ್ವಿ. ಸೈನ್ಯದ ವ್ಯಾಗನ್ಗಳು ಹೋಗುವಾಗ ಅಲ್ಲಿ ನಾವು ಇದನ್ನ ಕಾಣ್ತಿದ್ವಿ. ಅಂತಹ ನೋಡಿ, ಇಲ್ಲಿ ಇಂತಹ ಟ್ಯಾಂಕರ್ ಇದೆ ಅಂತ. ಇಂತಹ ಟ್ಯಾಂಕರ್ಗಳನ್ನ ನಾವು ಯುದ್ಧ ಭೂಮಿಯಲ್ಲೋ ಅಥವಾ ಇನ್ನೆಲ್ಲೋ ನೋಡ್ತಿದ್ವಿ, ಅವುಗಳನ್ನು ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಸೈನ್ಯಕ್ಕೆ ಬಳಸುವಂಥ ಇನ್ನೊಂದು ವಿಶೇಷ ಯಂತ್ರ ಇಲ್ಲಿದೆ, ಅದನ್ನ ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲೊಂದು ಟ್ಯಾಂಕರ್ ಇದೆ, ಯುದ್ಧ ಟ್ಯಾಂಕರ್ ಇದು. ಹೆಂಗಿದೆ ನೋಡಿ, ಯುದ್ಧ ಭೂಮಿಯಲ್ಲಿ ಇಂಥದ್ದೇ ಟ್ಯಾಂಕರ್ಗಳನ್ನ ನಾವು ನೋಡ್ತೀವಿ. ನೋಡಿ, ಎಷ್ಟು ದೈತ್ಯವಾಗಿದೆ, ಎಷ್ಟು ಚೆನ್ನಾಗಿದೆ, ಸುಂದರವಾಗಿದೆ. ಅದೇ ರೀತಿ ಇದು, ಇದು ನೋಡಿ, ಇದೊಂದು ಆರ್ಮಿಯವರು ಬಳಸುವಂಥ ಒಂದು ಟ್ರಕ್ಕು ಇದು. ಎಷ್ಟು ದೊಡ್ಡದಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸಖತ್ತಾಗಿದೆ ಮಾತ್ರ ಇದು. ಇಲ್ಲಿ ಮೋಸ್ಟ್ಲಿ ಇದರಲ್ಲಿ, ಇದ್ರ ಮೇಲುಗಡೆಗೆ ಮೋಸ್ಟ್ಲಿ ಈ ಟ್ಯಾಂಕರ್ಗಳನ್ನ ಹಾಕ್ಕೊಂಡು ಒಯ್ತಾರೆ ಅನಿಸತ್ತೆ. ಇದು ಏನಿದೆ, ಇದಕ್ಕೆ ಇರೋ ಚಕ್ರ ಎಲ್ಲ ತೆಗೆದಿದ್ದಾರೆ. ಏನಿದು ಅಂತ ನನಗೂ ಗೊತ್ತಿಲ್ಲ, ಆದರೆ ವಿಭಿನ್ನವಾಗಿದೆ, ತುಂಬ ಚೆನ್ನಾಗಿದೆ. ಮೋಸ್ಟ್ಲಿ ಈ ವಾಹನದ ಮೇಲ್ಭಾಗ ಇರಬೇಕು, ಅದು ಚೆನ್ನಾಗಿದೆ. ಇನ್ನು ಮುಂದಿನ ತೋರಿಸ್ತೀನಿ ನೋಡಿ. ಗೆಳೆಯರೇ, ನೀವು ಸಿನಿಮಾಗಳಲ್ಲೋ ಅಥವಾ ಇನ್ನೆಲ್ಲೋ ಇಂತಹ ಯುದ್ಧ ಟ್ಯಾಂಕ್ಗಳನ್ನು ನೋಡಿದರೆ ಇದನ್ನು ನೋಡಿ, ಇದು ಹೆಂಗಿದೆ ಗನ್ನು ನೋಡಿ, ಇದರದ್ದು ಬಾಯಿ. ಕಾರ್ಗಿಲ್ ಯುದ್ಧದಲ್ಲಿರ್ಬೋದು ಅಥವಾ ಇನ್ಯಾವುದೇ ಯುದ್ಧದ ಸಂದರ್ಭದಲ್ಲಿ ಇದನ್ನು ನೋಡಿದರೆ ಹೆಂಗಿದೆ ನೋಡಿ. ಇವಾಗ ಇಲ್ಲಿ ಅದ್ಭುತವಾಗಿದೆ ಮಾತ್ರ. ಇದನ್ನು ನೋಡ್ತಾ ಇದ್ದರೆ ಒಂಥರ ನಮ್ಮ ಮೈ ಮನಸ್ಸು ರೋಮಾಂಚನಗೊಳ್ಳುತ್ತೆ. ನನಗೆ ಇಲ್ಲಿ ಗೂಸ್ ಫಂಪ್ಸ್ ಬರ್ತಿದೆ ಫ್ರೆಂಡ್ಸ್. ಹೆಂಗಿದೆ ನಿಮಗೆ
ಇದನ್ನ ವರ್ಣನೆ ಮಾಡೋಕ್ಕಾಗ್ತಿಲ್ಲ, ಸಕ್ಕದಾಗಿದೆ ಮಾತ್ರ ನೋಡಿ. ವಾ, ನಾನು ಯುದ್ಧ ಟ್ಯಾಂಕರ್ನ ಮುಟ್ಟಿದೆ. ಇದು ಕಾರ್ಯನಿರ್ವಹಿಸುತ್ತೋ ಇಲ್ವೋ ಅನ್ನೋದಲ್ಲ, ಯುದ್ಧ ಟ್ಯಾಂಕನ್ನು ಮುಟ್ಟೋವಾಗ ನಮಗಾಗುವಂತಹ ಭಾವನೆಗಳೇ ಬೇರೆ. ಇದೆಲ್ಲ ಸೇವಾನಿವೃತ್ತಿ ಹೊಂದಿದೆ, ಇದನ್ನೆಲ್ಲ ಇದು ಪ್ರತಿಕೃತಿ ಇರ್ಬೋದು ಅಥವಾ ಕಾರ್ಯನಿರ್ವಹಿಸದೇ ಇರ್ಬೋದು, ಆದರೆ ಒಂದು ಅದ್ಭುತವಾದ ಪ್ರಯತ್ನ ಇದು, ಭಾರಿ ಖುಷಿಯಾಗುತ್ತೆ ನೋಡಿ. ಇಲ್ಲಿ ಇಲ್ಲೇ ನಿಲ್ಲಿಸಿದ್ದಾರೆ ನೋಡಿ, ಇಲ್ಲಿ ಇದು ಹೇಗಿದೆ ಅಂತ. ಇದು ಭಾರಿ ತುಂಬ ಚೆನ್ನಾಗಿದೆ, ಇದು ನನಗಂತೂ ಭಾರಿ ಖುಷಿ ಕೊಡ್ತು. ಹಾಗೆ ಇಲ್ಲಿ ಈ ನೋಡಿ, ಇದು ಹಿಂಭಾಗ, ನಾನೀಗ ಆ ವಾಹನದ ಹಿಂಭಾಗಕ್ಕೆ ಬಂದಿದ್ದೀನಿ ನೋಡಿ. ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದೇ ರೀತಿ ನೀವು ನೋಡ್ಬೋದು ಟ್ಯಾಂಕರು ಹಂಗಿದೆ ಅಂತ. ಟ್ಯಾಂಕರ್ ಅಲ್ಲ ಇದು, ಟ್ಯಾಂಕು, ಯುದ್ಧ ಟ್ಯಾಂಕು. ತುಂಬ ಖುಷಿಯನ್ನು ಕೊಡುವಂತಹ ಸಂಗತಿ ಇದು. ಎಷ್ಟು ಯುದ್ಧಗಳಲ್ಲಿ ಇದು ಭಾರತದ ಪಾಲಿಗೆ ನಿರ್ಣಾಯಕ ಪಾತ್ರ ವಹಿಸುತ್ತೋ ಗೊತ್ತಿಲ್ಲ, ವಹಿಸಿತ್ತು ಅಂತ ಗೊತ್ತಿಲ್ಲ. ಅದೆಷ್ಟು ವೈರಿ ಟ್ಯಾಂಕರ್ಗಳನ್ನ ಹೆಡೆಮುರಿ ಕಟ್ಟಿತ್ತು ಅದು ಕೂಡ ಗೊತ್ತಿಲ್ಲ. ಅದೆಷ್ಟು ಶತ್ರುಗಳನ್ನು ಬಗೆದಿತ್ತೋ ಅದು ಕೂಡ ನಮಗೆ ಗೊತ್ತಿಲ್ಲ ನೋಡಿ. ಅಂತಹದ್ದೊಂದು ವಿಶೇಷ ಟ್ಯಾಂಕ್ನ ಮುಂದೆ ನಾವಿದ್ದೀವಿ. ಇದು ಭಾರಿ ನನಗೊಂಥರ ಕುತೂಹಲ, ಹೆಮ್ಮೆ, ರೋಮಾಂಚನ, ಆಕರ್ಷಕ, ಅದ್ಭುತ, ಸುಂದರ, ವೈಶಿಷ್ಟ್ಯಪೂರ್ಣ ನೋಡ್ರಿ. ಹೆಂಗಿದೆ ಆರ್ಮಿ ಟ್ಯಾಂಕು ಅಂತ. ಹ್ಞೂ, ಕಲ್ಲು ಇದ್ದಂಗಿದೆ. ಅಬ್ಬಾ, ಇದೊಂದೇ ಸೌಂಡ್ ಬರೋದು. ಇದೆಲ್ಲ ನೋಡಿ, ಕಲ್ಲೇ, ಪಕ್ಕ ಕಲ್ಲು ಇದ್ದಂಗಿದೆ ಇದು. ನೋಡಿ ಬಂದೂಕಿನ ನಳಿಕೆ, ಗನ್ನ ಟ್ಯಾಂಕ್ನ ನಳಿಕೆ ಅಂದ್ರೆ ಇದೆ. ಸೂಪರ್ ಸರ್, ಸೂಪರ್. ಇದನ್ನು ಯಾರು ಮಾಡಿದ್ರು, ಯಾರು ಕಂಡುಹಿಡಿದ್ರು, ಅದ್ಭುತವಾದ ಕೆಲಸ ಮಾತ್ರ ನೋಡಿ. ಇಲ್ಲಿ ಅದು ಮೋಸ್ಟ್ಲಿ ಇಲ್ಲಿ ಇರೋದು ಎರಡು ಕಾಣಿಸ್ತಿದೆಯಲ್ಲ, ಅವುಗಳ ಮೂಲಕ ಮೋಸ್ಟ್ಲಿ ಹೊರಗಡೆ ನೋಡ್ತಾರೆ ಅನಿಸುತ್ತೆ. ಎರಡು ಏನಿದೆ, ನಳಿಕೆ ಇದೆ ನೋಡಿ, ಇಲ್ಲಿ ಓಪನ್ ಸ್ಪೇಸ್ ಇದೆ, ಚೆನ್ನಾಗಿದೆ. ಇನ್ನೂ ವಿಶೇಷ ಇದೆ, ಇನ್ನೂ ತೋರಿಸ್ತೀನಿ ಬನ್ನಿ. ರಾಷ್ಟ್ರೀಯ ಯುದ್ಧ ಸ್ಮಾರಕ ಅಂತ ಹೆಸರನ್ನ ಇಟ್ಟಿರೋ ಈ ವಿಶೇಷ ಪಾರ್ಕ್ನಲ್ಲಿ ನೀವು ಯುದ್ಧ ವಿಮಾನ, ಯುದ್ಧದ ಟ್ಯಾಂಕರ್ಗಳು, ಯುದ್ಧದ ಸಲಕರಣೆಗಳು, ಹೀಗೆ ಹಲವನ್ನು ನೀವು ಕಣ್ತುಂಬ್ಕೋಬೋದು. ಬೆಳಗ್ಗೆ 9 ಗಂಟೆಗೆ ಇದಕ್ಕೆ ಎಂಟ್ರಿ ಅವಕಾಶ ಇದೆ, ಅದೇ ರೀತಿ ರಾತ್ರಿ 7:30 ತನಕ ಇರುತ್ತೆ. ಅದೇ ರೀತಿ ಇಂದಿರಾಗಾಂಧಿ ಸಂಗೀತ ಮ್ಯೂಸಿಯಮ್ ಅಥವಾ ಸಂಗೀತ ಕಾರಂಜಿ ಕೂಡ ಇಲ್ಲಿರುತ್ತೆ. 10 ರೂಪಾಯಿ ಒಬ್ಬರಿಗೆ ಎಂಟ್ರೆನ್ಸ್ ಇದೆ. ತುಂಬ ಆಕರ್ಷಕವಾಗಿದೆ. ಪಾರ್ಕ್ನಲ್ಲಿ ನೀವು ವಿಹಾರ ಮಾಡ್ಬೋದು. ಎದುರುಗಡೆಗೆ ನೆಹರು ಪ್ಲಾನಿಟೋರಿಯಂ ಇದೆ, ಅಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಿರುತ್ತೆ. ಅದನ್ನು ನೋಡೋಕ್ಕೆ ಆಗದೇ ಇದ್ದರೆ ನೀವು ಇಲ್ಲಿ ಬಂದು ಸಮಯವನ್ನು ಕಳೆದು ಮನಸ್ಸಿಗೆ ಸಂತೋಷವನ್ನು ತುಂಬಿಕೊಂಡು ಹೋಗ್ಬೋದು. ನಿಮಗೆ ನೋಡಿ, ಮುಂದಿನ ಒಂದು ಕೆಲವು ನಿಮಿಷಗಳ ಕಾಲ ನಿಮಗೆ ಈ ಪಾರ್ಕ್ನ ವಿಶೇಷತೆಗಳು ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಇಲ್ಲಿ ತುಂಬ ಯುದ್ಧ ಸಲಕರಣೆಗಳೆಲ್ಲ ಇದೆ, ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಹಾಗೆ ಈ ವಿಡಿಯೋಕ್ಕೆ ನೀವು ಲೈಕ್ ಕೊಟ್ಟು ಮುಂದಕ್ಕೆ ಹೋಗಿ, ಅದೇ ರೀತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಇನ್ನೂ ಹಲವು ವಿಶೇಷತೆಗಳನ್ನು ನಿಮಗೆ ತೋರಿಸ್ತೀನಿ, ಅವುಗಳೆಲ್ಲ ನಿಮಗೆ ಸುಲಭವಾಗಿ ಒಂದೇ ಅಂಕಣದಲ್ಲಿ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ. ಹಾಗೆಯೇ ನಾನು ಏನಾದರೂ ಪೋಸ್ಟ್ ಮಾಡಿದರೆ ನಿಮಗೆ ಅದರ ನೋಟಿಫಿಕೇಷನ್ ಸಿಗುತ್ತೆ, ನೀವು ಅದನ್ನ ಮಿಸ್ ಮಾಡ್ಕೋಬೇಡಿ. ಥ್ಯಾಂಕ್ ಯು. ಇದು DRDO ಲಾರಿ ಅಂತೆ, RDE ENGRS ಪುಣೆ ಅಂತೆ, ಪುಣೆಯಿಂದ ತಂದಿರ್ಬೋದೇ. ನಾವು ಮೋಸ್ಟ್ಲಿ ದೈತ್ಯವಾಗಿದೆ ನೋಡಿ, ನಮ್ಮ ಮಾಮೂಲಿ ವಾಹನಗಳಿಗಿಂತ ಗಾತ್ರದಲ್ಲಿ ದೊಡ್ಡದು ಇದು, ಮಾಮೂಲಿ ಲಾರಿಗಳಿಗಿಂತ ನೋಡಿ. ಇದರ ಹೈಟೇ ನೋಡಿ ಹೇಗಿದೆ, ಎಂತಹ ರಸ್ತೆಗಳಲ್ಲಾದರೂ ಕೂಡ ಇದು ಹೋಗ್ಬೋದು, ಯಾವುದೇ ಹೊಂಡಗಳು ಇರ್ಬೋದು ನೋಡಿ. ಇದರ ಟೈರ್ ನೋಡಿ ಎಷ್ಟು ದೊಡ್ಡಿದೆ ಅಂತ. ಭಾರಿ ವಿಶೇಷ ಇದು. ಅದೇ ರೀತಿ ಇಲ್ಲಿ ರಾಕೆಟ್ ಇದೆ, ರಾಕೆಟು, ಹೆಲಿಕಾಪ್ಟ್ರು ಎಲ್ಲ ಇದೆ, ಅದನ್ನೆಲ್ಲ ಇವಾಗ ತೋರಿಸ್ತೀನಿ. ಇದು ಗಾತ್ರದಲ್ಲಿ ಸಣ್ಣದು ಟ್ಯಾಂಕು ಇದು ನೋಡಿ. ಹಾಗೆ ಇದು ನೋಡಿ, ಇದು ಇಸ್ರೋದವರ ಹೆಮ್ಮೆಯ
PSLV ಇದು PSLV ರಾಕೆಟ್ ಲಾಂಚರ್ ರಾಕೆಟ್ ಲಾಂಚರ್ ಅಲ್ಲ ಇದು ಉಪಗ್ರಹ ಉಡಾವಣ ಯಂತ್ರ ಇದು ಭಾರತೀಯ ವಾಯುಸೇನೆಯ ಹೆಲಿಕಾಪ್ಟರ್ ಇದು ಎಷ್ಟು ಅದ್ಭುತವಾಗಿದೆ ಅಂದರೆ ಅದು ಇನ್ನೊಂದು ಅಲ್ಲಿ ಆ ಕಡೆ ಕಾಣಿಸ್ತಿರೋದು ಇನ್ನೊಂದು ಫೈಟರ್ ಅದು ಫೈಟರ್ ಜೆಟ್ಟು ತುಂಬ ವಿಶೇಷವಾಗಿ ಮಾಡಿದ್ದಾರೆ ಮಾತ್ರ ಅದರ ಅಡಿಗೆ ನೋಡಿ ನಾವು ಆಕಾಶದಲ್ಲಿ ಹೋಗುವಾಗೆಲ್ಲ ನೋಡಿರ್ತೀವಿ ಅದೆಷ್ಟೋ ಚಿಕ್ಕದು ರೀತಿ ಕಾಣುತ್ತೆ ಅದರ ಸೌಂಡ್ ಮಾಡುತ್ತೆ ಇಂಡಿಯನ್ ಏರ್ಫೋರ್ಸ್ನ ಭಾರಿ ಅದ್ಭುತ ಮಾತ್ರ ಇದು ಹಾಗೆ ಇಲ್ಲಿ ಇನ್ನೊಂದನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ ಇದು ಕೂಡ ಅಷ್ಟೇ ಚೆನ್ನಾಗಿದೆ ಇದು ಫೈಟರ್ ಇದು ಇದು ಇದರ ಪ್ರತಿಕೃತಿಯನ್ನು ಬೇರೆ ಕಡೆಯಿಂದ ತಂದು ಇಲ್ಲಿ ತಂದು ಕೂರಿಸ್ತಾ ಇದ್ದಾರೆ ಇದು ನೋಡಿ ಇದು ಇಂಡಿಯನ್ ಫೈಟರ್ ಜೆಟ್ಟು ಅದೇ ರೀತಿ ಇಲ್ಲಿ ಭಾರತದ ವಿವಿಧ ರಾಕೆಟ್ಗಳಿದೆ ಆಕಾಶ ಮಿಸೈಲ್ ಇರ್ಬೋದು ಪೃಥ್ವಿ ಆಕಾಶ ಇರ್ಬೋದು ಪೃಥ್ವಿ ಇರ್ಬೋದು ಇಲ್ಲೇನೋ ಇದೆ ಬನ್ನಿ ನೋಡುವ ಕೆಳಗಡೆ ಏನಿದೆ ಅಂತ ಇಲ್ಲಿ ಹೋಗ್ಲಿಕ್ಕೆ ಅವಕಾಶ ಇಲ್ವಂತೆ ಕ್ಲೋಸ್ ಮಾಡಿದ್ದಾರೆ ಅದೇ ರೀತಿ ಇದು ನೋಡಿ ಇದು ಭಾರತದ ಅತ್ಯಂತ ಎತ್ತರದ ಧ್ವಜಸ್ತಂಭಗಳಲ್ಲಿ ಇದು ಒಂದು ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಅಲ್ಲೊಂದು ಏಕಶಿಲಾ ಕಲ್ಲು ತಂದಿಟ್ಟಿದ್ದಾರೆ ನೋಡಿ ಇಲ್ಲಿ ಇನ್ನು ಹತ್ರಕ್ಕೆ ಹೋಗೋಣ ಭಾರತದ ಶೌರ್ಯವನ್ನು ಮೆರೆದವರು ಭಾರತಕ್ಕಾಗಿ ಜೀವ ತೊಟ್ಟ ತೆತ್ತವರ ಹೆಸರುಗಳನ್ನೆಲ್ಲಿ ಕೆತ್ತಿದ್ದಾರೆ ಅದನ್ನ ಕೂಡ ತೋರಿಸ್ತೀನಿ ಬನ್ನಿ ಮುಂದೆ ಭಾರತದ ಅಗ್ನಿ ಪೃಥ್ವಿ ಹಾಗೂ ಆಕಾಶ ಬ್ರಹ್ಮೋಸ್ ಹೀಗೆ ವಿವಿಧ ಮಿಸೈಲ್ಗಳನ್ನು ನೀವಿಲ್ಲಿ ನೋಡ್ಬೋದು ಇದು ಅಗ್ನಿ ಮಿಸೈಲ್ನ ಪ್ರತಿಕೃತಿ ಅಂತ ನೋಡಿ ಹೆಂಗಿದೆ ಅಂತ ಅದೇ ರೀತಿ ಇದು ಪೃಥ್ವಿ ಮಿಸೈಲ್ ಹಾಗೆ ಇದು ಬ್ರಹ್ಮೋಸ್ ಪ್ರೋಗ್ರಾಮ್ಡ್ DRDO-ದವರೇ ಸೃಷ್ಟಿ ಮಾಡಿರೋದು ಇದು ನೋಡಿ ಇದೆಲ್ಲ ಇದು ಆಕಾಶ ಅಂತ ಆಕಾಶ್ ಕ್ಷಿಪಣಿ ಇರ್ಬೋದು ಇದು ಬ್ರಹ್ಮೋಸ್ ಇದು ಹಾಗೆ ಇದು ನಾಗ್ ನಾಗ್ ಅಂತ ಅತ್ಯಂತ ಚಿಕ್ಕದು ನೋಡಿ ಇಷ್ಟು ಚಿಕ್ಕ ಚಿಕ್ಕ ಮಿಸೈಲ್ಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ ಅಂತ ಒಳಗಡೆ ಯುದ್ಧ ನೌಕೆ ಒಂದಿದೆ ಅದನ್ನು ಕೂಡ ನಿಮ್ಗೆ ತೋರಿಸೋಕಿದ್ದೀನಿ ಸಮುದ್ರ ತೀರದ ನೋಡಿ ನಮ್ಮ INS ವಿಕ್ರಮಾದಿತ್ಯ ನಿಮ್ಗೆ ಗೊತ್ತಿರ್ಬೋದು ಅದರನ್ನು ತೋರಿಸ್ತೀನಿ ನೋಡಿ ಇಲ್ಲಿ ಯಾರೋ ಗ್ಲಾಸ್ ಒಡೆದಾಕಿದ್ದಾರೆ ಬಿಡಿ ಅದೆಲ್ಲ ಆ ರೀತಿದೆಲ್ಲ ನಡೀತಾ ಇರುತ್ತೆ ನೋಡಿ ಇದು INS ವಿಕ್ರಮಾದಿತ್ಯದ ಪ್ರತಿಕೃತಿ ಇದು ನಮ್ಮ ಏರ್ಕ್ರಾಫ್ಟ್ ಕ್ಯಾರಿಯರ್ ನಿಮ್ಗೆ ಗೊತ್ತಿರ್ಬೋದು ಭಾರತದ ಏಕೈಕ ಏರ್ಕ್ರಾಫ್ಟ್ ಕ್ಯಾರಿಯರ್ ಅದು ಅದರ ಪ್ರತಿಕೃತಿಯನ್ನು ಇಲ್ಲಿ ಮಾಡಿಟ್ಟಿದ್ದಾರೆ ನೋಡಿ ಅದೇ ರೀತಿ ಇದು ಕೂಡ ಭಾರತದ ಇನ್ನೊಂದು ಏರ್ಕ್ರಾಫ್ಟ್ ಕ್ಯಾರಿಯರ್ ಅದು ಅದರ ಪ್ರತಿಕೃತಿ ಇದೆ ಇಲ್ಲಿ ಇನ್ನು ಇನ್ನೊಂದು ಸೈಡಿಂದ ತೋರಿಸೋ ಪ್ರಯತ್ನ ಮಾಡ್ತೀನಿ ನೋಡಿ ಇದು ತುಂಬ ಚೆನ್ನಾಗಿದೆ ಇದು ಹಲವಾರು ಯುದ್ಧ ವಿಮಾನಗಳು ಫೈಟರ್ ಜೆಟ್ಗಳು ಹೆಲಿಕಾಪ್ಟರ್ಗಳು ಹೀಗೆ ಹಲವನ್ನು ನಾವು ಈ ಫೈಟರ್ ಈ ಏರ್ಕ್ರಾಫ್ಟ್ ಕ್ಯಾರಿಯರ್ ಮೇಲೆ ನಾವು ನಿಲ್ಲಿಸ್ಬೋದು ಲ್ಯಾಂಡ್ ಮಾಡ್ಬೋದು ರಾಷ್ಟ್ರೀಯ ಸೈನಿಕ ಸ್ಮಾರಕದಲ್ಲಿ ನಾವು ಇವಾಗ ಇದ್ದೇವೆ ಅದರ ಎಂಟ್ರೆನ್ಸ್ ಇದು ಇದನ್ನ ನಮ್ಮ ರಾಮೇಶ್ವರ ಠಾಕೂರ್ ಅವರು ರಾಜ್ಯಪಾಲರಾಗಿದ್ದರು ಅವರು ಉದ್ಘಾಟಿಸಿದ್ರು ಯಡಿಯೂರಪ್ಪ ಅವರು ಅಧ್ಯಕ್ಷತೆ ವಹಿಸಿದರು 2009 ಇದರ ಉದ್ಘಾಟನೆ ಆಯಿತಂತೆ ಹಾಗೆ ರಾಜೀವ್ ಚಂದ್ರಶೇಖರ್ ಅವರ ಕನಸಿನ ಕೂಸು ಇದು ಅವರು ರಾಜ್ಯಸಭಾ ಸದಸ್ಯರು ನಿಮ್ಗೆ ಗೊತ್ತಿರ್ಬೋದು ಕರ್ನಾಟಕವನ್ನು ಪ್ರತಿನಿಧಿಸ್ತಾರೆ ನನ್ನ ಹಿಂದ್ಗಡೆ ನಿಮಗೆ ಕಾಣಿಸ್ತಾ ಇರ್ಬೋದು ಬಹುದೊಡ್ಡ ಒಂದು ಕಲ್ಲಿದೆ ಹಾಗೆ ಅಲ್ಲಿ ನಮ್ಮ ಭಾರತದ ಹೆಮ್ಮೆಯ ಭವ್ಯವಾದ ತ್ರಿವರ್ಣ ಧ್ವಜ ನಿಮಗೆ ಇಲ್ಲಿ ಕಾಣ್ಬೋದು ಅದು ಹಾರಾಡ್ತಾ ಇದೆ ನೋಡಿ ತುಂಬ ಖುಷಿಯನ್ನು ಕೊಡುತ್ತೆ ಇದು ನೋಡಿ ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ನನ್ನ ಹಿಂಭಾಗದಲ್ಲಿದೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ಅಲ್ಲಿ
ಭಾರತಕ್ಕಾಗಿ ಜೀವ ತೆತ್ತಂತಹ ಅದೆಷ್ಟೋ ಜನ ಸೈನಿಕರ ಹೆಸರನ್ನು ಅವರ ನೆನಪಿಗಾಗಿ ಹೆಸರನ್ನು ಅಲ್ಲಿ ಕೆತ್ತಿಟ್ಟಿದ್ದಾರೆ ಅಲ್ಲಿ ಕೂಡ ಹೋಗೋಣ ಬನ್ನಿ ಹೇಗಿದೆ ಅಂತ ನೋಡೋಣ ನಿಮಗೆ ನನ್ನದೇ ದಿಲ್ಲಿ ವಿಡಿಯೋದಲ್ಲಿ ನೀವು ನೋಡಿದ್ರಿ ಅಲ್ಲೊಂದು ರಾಷ್ಟ್ರೀಯ ಯುದ್ಧ ಸ್ಮಾರಕ ಇತ್ತು ಅದೇ ರೀತಿ ಅದೇ ಪರಿಕಲ್ಪನೆಯಲ್ಲಿ ನಿರ್ಮಾಣವಾದಂಥದ್ದು ಇದು ಇಲ್ಲಿ ನೋಡಿ ಇಲ್ಲಿ ಹೇಗೆ ನಮ್ಮ ಭಾರತದ ತ್ರಿವರ್ಣ ಧ್ವಜ ಹೇಗೆ ಹಾರಾಡ್ತಾ ಇದೆ ನೋಡಿರಿ ಎಷ್ಟು ಖುಷಿಯಾಗುತ್ತೆ ನೋಡಿ ಅದು ನೋಡಿ ಇಲ್ಲೆಲ್ಲ ಯಾವ್ಯಾವ ರೆಜಿಮೆಂಟ್ನ ಜನರು ಅಂದರೆ ಸೈನಿಕರು ಯಾವ್ಯಾವಾಗ ಪ್ರಾಣಾರ್ಪಣೆ ಮಾಡಿದ್ರು ಅಂತ ಇದೆ ನೋಡಿ ಇಲ್ಲಿ 47-49ರಲ್ಲಿ ಗೂರ್ಖಾ ರೈಫಲ್ಸ್ನವರು ಹಾಗೆ ಮದ್ರಾಸ್ ರೆಜಿಮೆಂಟ್ನವರು ಡೋಗ್ರಾ ರೆಜಿಮೆಂಟ್ನವರು ಜ್ಯಾಕ್ ರೈಫಲ್ಸ್ ಅಂದರೆ ಜಮ್ಮು ಕಾಶ್ಮೀರ ರೈಫಲ್ಸ್ನವರು ಅವರೆಲ್ಲ ಹೇಗೆ ಅವರಲ್ಲಿ ಯಾರ್ಯಾರು ಪ್ರಾಣಾರ್ಪಣೆ ಮಾಡಿದ್ರು ಅನ್ನೋದು ಇಲ್ಲಿದೆ ನೋಡಿ ಇಲ್ಲಿ ಸಿಖ್ ರೆಜಿಮೆಂಟ್ ಇರ್ಬೋದು ಬ್ರಿಗೇಡ್ ಆಫ್ ದ ಗಾಡ್ಸ್ ಇರ್ಬೋದು ನೋಡಿ ನಿಮಗೆಲ್ಲರ ಹೆಸರುಗಳು ಇಲ್ಲಿ ಅಡಕವಾಗಿದೆ ಅದೇ ರೀತಿ ನೋಡಿ ಇಲ್ಲಿ ಕೂಡ ಸಿಖ್ ರೆಜಿಮೆಂಟ್ ಕಾಣ್ಬೋದು ರಾಜಪೂತ್ ಅವ್ರದ್ದು ಇರ್ಬೋದು ಹಾಗೆ ಬಿಹಾರ್ ರೆಜಿಮೆಂಟು ಕುಮಾವು ರೆಜಿಮೆಂಟು ಪಂಜಾಬ್ ರೆಜಿಮೆಂಟ್ ಇರ್ಬೋದು ಘರ್ವಾಲ್ ರೆಜಿಮೆಂಟ್ ಜಾಟ್ ರೆಜಿಮೆಂಟ್ ಪ್ಯಾರಚೂಟ್ ರೆಜಿಮೆಂಟ್ ಹೀಗೆ ಎಲ್ಲನೂ ಇದೆ ಅದೇ ರೀತಿ ಗೋವಾ ಆಪ್ರೇಷನ್ಸಲ್ಲಿ ಯಾರ್ಯಾರು ಜೀವ ತೆತ್ತರು ಅನ್ನೋದು ಕೂಡ ಇಲ್ಲಿದೆ ಡೋಗ್ರಾ ರೆಜಿಮೆಂಟು ಬ್ರಿಗೇಡ್ ಆಫ್ ದ ಗಾಡ್ಸ್ ಹೀಗೆ ಮತ್ತು ನೋಡಿ ಇಲ್ಲಿ ಇಂಡೋ ಚೈನಾ ವಾರದಿದೆ ಇಂಡಿಯನ್ ನೇವಿ ಅವ್ರದ್ದು ಇರ್ಬೋದು ಎಲ್ಲ ಹೀಗೆ ಅಷ್ಟು ಕಷ್ಟು ಡೀಟೇಲ್ಸ್ಗಳಿಲ್ಲಿದೆ ಭಾರಿ ಹೆಮ್ಮೆಯ ಸಂಗತಿ ಹೆಮ್ಮೆಯ ವಿಷಯ ಇದು ಇಲ್ಲಿ ಲಡಾಖ್ ಸ್ಕೌಟ್ಸ್ ಇರ್ಬೋದು ಹೀಗೆ ಇನ್ನೂ ಹಲವು ಸಂಗತಿಗಳಿಲ್ಲಿ ಇಲ್ಲಿನ ಈ ಕಲ್ಲಿನ ಮೇಲಿದೆ ಇಲ್ಲೊಂದು ಕಲ್ಲು ಇಟ್ಟಿದ್ದಾರೆ ಮಾತ್ರ ಇದು ಭಾರಿ ಸಖತ್ತಾಗಿದ್ದಾರೆ ಇಲ್ಲೊಂದು ಕಲ್ಲು ಇಟ್ಟಿದ್ದಾರೆ ಮಾತ್ರ ಭಾರಿ ಸಖತ್ತಾಗಿದ್ದಾರೆ ಇದು ನೋಡ್ರಿ ಹೆಂಗೆ ನಿಲ್ಲಿಸಿದಾರಂತ ಇಲ್ಲಿಂದ ತರೋಕೆ ಮಾತ್ರ ಅವ್ರಿಗೆ ಎಷ್ಟು ಒದ್ದಾಡಿರ್ಬೋದು ಸಾಕದಾಗಿದೆ ನನಗಂತೂ ಇಷ್ಟ ಆಯಿತು ತುಂಬ ಇಷ್ಟ ಆಯಿತು ಗೆಳೆಯರೇ ಇದಾಗಿತ್ತು ರಾಷ್ಟ್ರೀಯ ಯುದ್ಧ ಸ್ಮಾರಕ ಅಥವಾ ರಾಷ್ಟ್ರೀಯ ಸೈನಿಕ ಸ್ಮಾರಕದ ವಿಶೇಷವಾದ ವಿಡಿಯೋ ಬೆಂಗಳೂರಿನಲ್ಲೇ ಇರೋ ಈ ವಿಶೇಷ ಸ್ಥಳ ಭಾಳಷ್ಟು ಜನ ನೋಡಿರ್ತೀರಿ ಭಾಳಷ್ಟು ಜನ ನೋಡ್ತಾ ಇರ್ತೀರಿ ಇವುಗಳನ್ನ ಸಾಧ್ಯವಾದರೆ ನೀವು ಕೂಡ ಹೋಗಿ ನೋಡ್ಕೊಂಡು ಬನ್ನಿ ಹಾಗೆ ಯಾರಿಗೆ ಸಾಧ್ಯ ಆಗಿಲ್ವೋ ಅವರು ಈ ವಿಡಿಯೋ ಮೂಲಕ ನೋಡಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಒಳ್ಳೆಯ ಲೈಕ್ ಕೊಡಿ ಹಾಗೆ ಕಮೆಂಟ್ ಮಾಡಿ ನಿಮ್ಮ ಗೆಳೆಯರ ಜೊತೆಗೆ ಹಂಚ್ಕೊಳ್ಳಿ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಗಳು ನಿಮ್ಮ ಎದುರಿಗೆ ಬರಲಿಕ್ಕಿದೆ ಇನ್ನಷ್ಟು ಒಳ್ಳೊಳ್ಳೆ ಸಂಗತಿಗಳನ್ನ ಕೊಡ್ತೀನಿ ಮತ್ತೊಮ್ಮೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಎದುರಿಗೆ ಸಿಗ್ತೀನಿ ಥ್ಯಾಂಕ್ ಯು ಬಾಯ್ ಬಾಯ್ ಜೈ ಹಿಂದ್ ಜೈ ಕರ್ನಾಟಕ